ಬಾಗಲಕೋಟೆ ಜಿಲ್ಲೆಯ ಕಾನೂನು ಮತ್ತು ಸುವ್ಯವಸ್ಥೆಯನ್ನು ಹಾಳು ಮಾಡುತ್ತಿರುವವರ ಕೋಮುವಾದಿ ಸಂಘಟನೆಗಳಲ್ಲಿ ಕ್ರಿಯಾಶೀಲವಾಗಿರುವ ದುಷ್ಕರ್ಮಿಗಳ ಮೇಲೆ ಸೂಕ್ತ ಕಾನೂನು ಕ್ರಮ ಜರುಗಿಸಬೇಕೆಂದು ಸೌಹಾರ್ದತೆಯ ನಡಿಗೆ ಕೆರೂರು ಕಡೆಗೆ. ಈ ನಡಿಗೆ ಮೂಲಕ ಜನರಿಗೆ ಬಸವಾದಿ ಶರಣರ ವಿಚಾರಗಳನ್ನು ಜಿಲ್ಲೆಯಲ್ಲಿ ಪಸರಿಸಿ ಜಿಲ್ಲೆಯ ಐಕ್ಯತೆ ಮತ್ತು ಸೌಹಾರ್ದತೆಯ ಬಗ್ಗೆ ಜಿಲ್ಲೆಯ ಜನರಿಗೆ ಜಾಗೃತಿ ಮೂಡಿಸಲು ಈ ಸೌಹಾರ್ದತೆಯ ನಡಿಗೆ ಕೆರೂರು ಕಡೆಗೆ ಹಮ್ಮಿಕೊಂಡಿದ್ರು. ಶಾಂತಿ ಮತ್ತು ಸೌಹಾರ್ದತೆಗೆ ಹೆಸರುವಾಸಿಯಾದ ನಮ್ಮ ಜಿಲ್ಲೆಯಲ್ಲೇ ಕೆಲವು ದುಷ್ಕರ್ಮಿಗಳು ಗಲಭೆಯನ್ನ ಸೃಷ್ಟಿ ಮಾಡುವ ಉದ್ದೇಶದಿಂದ ದುಷ್ಕೃತ್ಯಗಳನ್ನ ಎಸಗಿ ಜಿಲ್ಲೆಯ ಜನರ ಶಾಂತಿಯ ನೆಮ್ಮದಿಗೆ ಭಂಗ ತರ್ತಾ ಇದ್ದಾರೆ. ಕೆರೂರಿನಲ್ಲಿ ಜುಲೈ ತಿಂಗಳಿನಲ್ಲಿ ಪ್ರಾರಂಭವಾದ ಅಹಿತಕರ ಘಟನೆಗಳಿಂದ ಜನರು ತಮ್ಮ ವ್ಯಾಪಾರ ವಹಿವಾಟು ದೈನಂದಿನ ಕಾರ್ಯ ಚಟುವಟಿಕೆಗಳನ್ನ ಸುಗಮವಾಗಿ ನಡೆಸಲು ಸಾಧ್ಯವಾಗುತ್ತಿಲ್ಲ ಅಂತ ನೆಟ್ಟಿಗರು ವಿಷಾದ ವ್ಯಕ್ತಪಡಿಸಿದ್ರು. ಜಿಲ್ಲಾಧಿಕಾರಿಗಳು, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು, ಯಾವುದೇ ವ್ಯಕ್ತಿ ಗುಂಡಾಗಳು ಇವತ್ತು ಜನಸಾಮಾನ್ಯರ ಮೇಲೆ ಹಲ್ಲೆ ಮಾಡ್ತಾ ಇದ್ದಾರೆ, ಪೊಲೀಸ್ ಆರಕ್ಷಕರ ಮೇಲೆ ಹಲ್ಲೆ ಮಾಡ್ತಾ ಇದ್ದಾರೆ, ನೆಮ್ಮದಿಯ ಜೀವನ ಮಾಡಕ್ ಆಗ್ತಾ ಇಲ್ಲ, ಕೆಲವು ಧರ್ಮದವರು ಅವರ ಹಬ್ಬವನ್ನು ಆಚರಣೆ ಮಾಡಕ್ ಆಗ್ತಾ ಇಲ್ಲ. ಕೆರೂರಿನ ಸಣ್ಣವಾದಂತ ಒಂದು ಘಟನೆ ಅಲ್ಲ, ಅದನ್ನ ರಾಜ್ಯ ಮಟ್ಟದ ಘಟನೆ ಮಾಡಿ ಜಿಲ್ಲೆಯಲ್ಲಿ ನಡೀತಕ್ಕಂಥ ಸಣ್ಣ ಪುಟ್ಟ ಘಟನೆಗಳಿಗೆ ಕೋಮ ಬಣ್ಣವನ್ನು ಕಟ್ಟಿ ಇವತ್ತು ಗುಂಡಾಗಿರಿ ಎಲ್ಲ ಮಾಡ್ತಾ ಇದ್ದಾರೆ. ಇವತ್ತು ಗುಂಡಾಗಳು ಗುಂಡಾಗಿರಿ ಎಲ್ಲ ಮಾಡಿ ನಾವು ಧರ್ಮ ರಕ್ಷಕರು ಅಂತೇಳಿ ಎಲ್ಲ ಆಧರ್ಮದವರು ನಾವೆಲ್ಲರೂ ಈ ಕುತ್ತವರು, ನಮಗೇನು ಕೆಲಸ ಇಲ್ಲ ಬದುಕಿಲ್ಲ, ನಾವು ಧರ್ಮ ರಕ್ಷಕರು ರಾಷ್ಟ್ರಭಕ್ತರು ಅಂತ ಹೇಳ್ತಕ್ಕಂಥವ್ರು, ಅವರು ಗುಂಡಾಗಳು ದೇಶದ್ರೋಹಿಗಳು, ನಾಡಿನ ಶಾಂತಿ ಮತ್ತು ಸುವ್ಯವಸ್ಥೆ ಮಾಡ್ತಾ ಇದ್ದಾರೆ. ಇವತ್ತು 19ನೇ ತಾರೀಕು ಮತ್ತೆ ಕೆರೂರಿಗೆ ಅವರು ಕೆರೂರ್ಚವ ಅಂತ ಕೊಟ್ಟಿದ್ದಾರೆ. ಕೆರೂರಿನಲ್ಲಿ ಕುರಿ ಸಂತಿ, ದಳ ಸಂತಿ, ಅಲ್ಲಿ ವ್ಯಾಪಾರ ವಹಿವಾಟ ಜನಜೀವನ ಅಸ್ತವ್ಯಸ್ತವಾಗಿದೆ. ಜುಲೈ ತಿಂಗಳಲ್ಲಿ ನಡೆದಿರ್ತಕ್ಕಂಥ ಘಟನೆ, ಜುಲೈದಿಂದ ಇಲ್ಲಿವರೆಗೂ ಸಹಿತ ನೆಮ್ಮದಿಯ ಜೀವನವನ್ನ ಕೆರೂರಿನಲ್ಲಿ ಜನ ಮಾಡಕ್ ಆಗ್ತಾ ಇಲ್ಲ. ಅಷ್ಟೇ ಯಾಕೆ ಜಿಲ್ಲೆಯ ವಿವಿಧ ಭಾಗದಲ್ಲಿ ಅವರು ಪ್ರತಿಭಟನೆ ಮಾಡಿದ್ದಾರೆ. ಇನ್ನು ಕರಾವಳಿ ಭಾಗದಿಂದ ಬರ್ತಕ್ಕಂಥ ವ್ಯಕ್ತಿಗೆ ಅಂತ ಇದೀನಿ, 19ನೇ ತಾರೀಕು ಬರ್ತಕ್ಕಂಥ ವ್ಯಕ್ತಿಗೆ ನೀನು ನಿನ್ನ ಜಿಲ್ಲೆಯಲ್ಲಿ ಏನ್ ಮಾಡ್ಕೊತಿ ಮಾಡ್ಕೋ, ನಮ್ಮ ಜಿಲ್ಲೆಯ ಶಾಂತಿ ಮತ್ತು ಸುವ್ಯವಸ್ಥೆನ ಹಾಳು ಮಾಡಿದ್ರೆ ಪರಿಣಾಮ ನೆಟ್ಟಿಗಿರಾಗಿಲ್ಲ. ಇವತ್ತು ಈ ಕಟ್ಟ ಇಲ್ಲಕ್ಕೆ ಕಾರಣ ನಾವೇ. ಯಾಕೆ ಜಿಲ್ಲೆಯ ಶಾಂತಿ ಮತ್ತು ಸುವ್ಯವಸ್ಥೆ ಹಾಳಾಗ್ತಾ ಇದೆ ಅಂತಂದ್ರೆ, ಕೋಮುವಾದಿ ಸಂಘಟನೆಗಳು ಏನೇನು ಮಾಡ್ತಾರೆ ನೋಡ್ಕೊಂಡು ಸುಮ್ ಕುಟ್ಟಿರ್ಕ ಈ ಪರಿಸ್ಥಿತಿ ಬಂದಿತ್ತು. ಕೋಮುವಾದಿ ಸಂಘಟನೆಗಳು ಕೋಮಗಲಭೆ ಸೃಷ್ಟಿ ಮಾಡಿದಾಗ ಪ್ರಜಾವಂತ ನಾಗರಿಕರಾಗಿರ್ತಕ್ಕ ನಾವು ವಿರೋಧ ಮಾಡಿದ್ರೆ, ಕರಾವಳಿ ಭಾಗದಿಂದ ಬಂದಿರ್ತಕ್ಕಂಥವ್ರಿಗೆ ಮೆಟ್ಲೆ ಹೊಡೆದಿದ್ರೆ, ಕರಾವಳಿ ಭಾಗದಿಂದ ಬರ್ತಕ್ಕಂಥ ವ್ಯಕ್ತಿ ಇಲ್ಲಿ ಬಂದು ನಮ್ಮ ಶಾಂತಿ ಮತ್ತು ಸುವ್ಯವಸ್ಥೆಯನ್ನು ಹಾಳು ಮಾಡ್ತಾ ಇದ್ದಾನೆ. ಹಾಗಾಗಿ ನಾವೇತಾ ಇದ್ದು ಪ್ರಜಾವಂತರಾಗಿದ್ದೀವಿ, ಜಾಗೃತರಾಗಿದ್ದೀವಿ. ಹಾಗಾಗಿ ಇನ್ನು ಮುಂದೆ ನಡೀತಕ್ಕಂಥ ಯಾವುದೇ ಈ ಕೋಮು ಸೌಹಾರ್ದತೆ ಹಾಳು ಮಾಡ್ತಕ್ಕಂಥ ವ್ಯಕ್ತಿಗಳ ವಿರುದ್ಧ ನಾವು ನೇರವಾಗಿ ಪ್ರತಿರೋಧವನ್ನ ಈ ರೀತಿಯಾಗಿ ಮಾಡ್ತೀವಿ ಅಂತಕ್ಕಂಥ ಹೇಳಿ ನಾನು ಮಾತನ್ನು ಮುಗಿಸ್ತೇನೆ. ಎಲ್ಲರಿಗೂ ನಮಸ್ಕಾರ. ಜಿಲ್ಲೆಯ ಶಾಂತಿ ಮತ್ತು ಸುವ್ಯವಸ್ಥೆಯನ್ನು ಹಾಳು ಮಾಡಿ ಕೋಮು ಸೌಹಾರ್ದತೆಯನ್ನ ಹದಗೆಡಿಸುತ್ತಿರುವ ದುಷ್ಕರ್ಮಿಗಳು ಮತ್ತು ಸಮಾಜಘಾತುಕ ಶಕ್ತಿಗಳ ವಿರುದ್ಧ ಜಿಲ್ಲಾಡಳಿತ ಕಠಿಣ ಕ್ರಮ ಕೈಗೊಳ್ಳಬೇಕು. ಶಾಂತಿ ಭಂಗಕ್ಕೆ ಧಕ್ಕೆ ತರುವ ಕೆಲಸವನ್ನ ಇನ್ನೂ ಹಲವಾರು ಜನರು ಮಾಡುತ್ತಿದ್ದಾರೆ. ಇಂತಹ ವ್ಯಕ್ತಿಗಳನ್ನ ಪತ್ತೆ ಹಚ್ಚಿ ಬಂಧನ ಮಾಡಿ ಜಿಲ್ಲೆಯ ಶಾಂತಿ ಮತ್ತು ಸುವ್ಯವಸ್ಥೆಯನ್ನ ಕಾಪಾಡಬೇಕೆಂದು ಜಿಲ್ಲಾ ಆಡಳಿತಕ್ಕೆ ಮನವಿ ಮಾಡಿದ್ರು. ಬೇರೆ ಜಿಲ್ಲೆಗಳಿಂದ ಆಗಮಿಸುವ ಕೋಮುವಾದಿ ಸಂಘಟನೆಯ ಪ್ರಮುಖರು ಅಶಾಂತಿಯನ್ನು ಸೃಷ್ಟಿ ಮಾಡುವ ಉದ್ದೇಶದಿಂದ ಪ್ರಚೋದನಾತ್ಮಕ ಭಾಷಣ ಮಾಡಿ ಕೋಮು ಗಲಭೆಗೆ ಕಾರಣಕರ್ತರಾಗ್ತಾ ಇದ್ದಾರೆ. ಜಿಲ್ಲಾಡಳಿತ ಇಂಥವರಿಗೆ ನಿರ್ಬಂಧ ವಿಧಿಸುವುದಿಲ್ಲ. ಅಸಮರ್ಥ ಜಿಲ್ಲಾಡಳಿತದಿಂದ ಜಿಲ್ಲೆಯ ಜನರ ಶಾಂತಿಯಿಂದ ಬದುಕಲು ಸಾಧ್ಯವಾಗ್ತಾ ಇಲ್ಲ ಎಂದು ನಡಿಗೆ ನೇತೃತ್ವ ವಹಿಸಿದ ಯಲ್ಲಪ್ಪ ಹೆಗಡೆ ಆಕ್ರೋಶ ವ್ಯಕ್ತಪಡಿಸಿದ್ರು. ಕೆರೂರು ಪಟ್ಟಣದವರೆಗೆ ಸೌಹಾರ್ದತೆ ನಡಿಗೆ ಕೆರೂರು ಕಡೆಗೆ ಅಂತೇಳಿ ಜಿಲ್ಲೆಯಲ್ಲಿ ಶಾಂತಿ ಮತ್ತು ಸುವ್ಯವಸ್ಥೆಯನ್ನು ಹಾಳು ಮಾಡ್ತಿರ್ತಕ್ಕಂಥ ಕೋಮುವಾದಿ ಸಂಘಟನೆಗಳು
ಕೋಮುವಾದಿ ಸಂಘಟನೆಗಳು ಆ ದುಷ್ಕೃತ್ಯವನ್ನ ಖಂಡಿಸಿ ಇವತ್ತು ನಾವು ಸೌಹಾರ್ದಿತವಾಗಿರ್ತಕ್ಕಂಥ ನಡಿಗೆಯನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ಜಿಲ್ಲಾಡಳಿತ ಸಾಕಷ್ಟು ನಮ್ಮ ನೂರಾರು ಜನ ಕಾರ್ಯಕರ್ತರು ಬರೋರನ್ನ ಪೊಲೀಸ್ ಇಲಾಖೆಯನ್ನ ದುರ್ಬಳಕೆ ಮಾಡಿಕೊಂಡು ಆ ಕಾರ್ಯಕರ್ತರು ಬರದೇ ಇರುವ ರೀತಿಯಲ್ಲಿ ರೂಪದಿರ್ತಕ್ಕಂಥ ಜಿಲ್ಲಾಡಳಿತಕ್ಕೆ ಮೊದಲು ನಾವು ಧಿಕ್ಕಾರವನ್ನು ಹೇಳ್ತೀವಿ. ಇಲ್ಲಿ ಬರ್ತಕ್ಕಂಥ ನೂರಾರು ಕಾರ್ಯಕರ್ತರು ಅಲ್ಲಲ್ಲಿ ಅವರಿಗೆ ಇಲ್ಲಿ ದಣಿಗೆ ಆಗತ್ತೆ, ಶಾಂತಿ ಸುವ್ಯವಸ್ಥೆ ಹದಗೆಡ್ತದೆ ಅಂತೇಳಿ ಆ ಯುವಕರನ್ನ ತಡೆಯುವಂತ ದುಷ್ಕೃತ್ಯಕ್ಕೆ ಈ ಜಿಲ್ಲಾಡಳಿತ ಕೈ ಹಾಕಿದೆ. ಇವತ್ತು ಜಿಲ್ಲೆಯಲ್ಲಿ ಶರಣರ ನಾಡು, ಬಸವಾದಿ ಶರಣರ ನಾಡು, ಸಮೃದ್ಧಿಯ ನಾಡು ಬಾಗಲಕೋಟೆ ಜಿಲ್ಲೆ ಬಹಳ ಶಾಂತಿ ಸೌಹಾರ್ದತೆಗೆ ಹೆಸರುವಾಸಿಯಾಗಿರ್ತಕ್ಕಂಥವ್ರು. ಇಡೀ ಕರ್ನಾಟಕದಲ್ಲಿ ನಮ್ಮ ಜಿಲ್ಲೆ ಹೆಸರಿದೆ, ನಮ್ಮ ಜಿಲ್ಲೆಯ ಶರಣರನ್ನ ಪ್ರತಿಯೊಬ್ಬರು ಪೂಜೆ ಮಾಡ್ತಾರೆ. ಇಂತಹ ಜಿಲ್ಲೆಯಲ್ಲಿ ಇವತ್ತು ಕರಾವಳಿ ಭಾಗದಿಂದ ಬರ್ತಕ್ಕಂಥ ಕರಾವಳಿ ಭಾಗದವರು ಇಲ್ಲಿ ಬಂದು ಪುಂಜಿ ಓದಿ ಕೆರೂರು ಚಲೋ, ಆ ಚಲೋ, ಈ ಚಲೋ ಅಂತೇಳಿ ಇಡೀ ಜಿಲ್ಲೆಯ ಶಾಂತಿ ಮತ್ತು ಸುವ್ಯವಸ್ಥೆಯನ್ನು ಹಾಳು ಮಾಡ್ತಾ ಇದ್ದಾರೆ. ಹಾಗಾಗಿ ಜಿಲ್ಲೆಗೆ ಸರ್ಕಾರಕ್ಕೆ ಜಿಲ್ಲಾಡಳಿತಕ್ಕೆ ಈ ಹೊರಗಿನ ಹೊರಭಾಗದಿಂದ ಬರ್ತಕ್ಕಂಥ ದುಷ್ಕೃತ್ಯ ನಡೆಸಿರ್ತಕ್ಕಂಥ ಕೋಮುವಾದಿ ಸಂಘಟನೆಗಳ ಪ್ರಮುಖರಿಗೆ ನಿರ್ಬಂಧನ ಹೇರಬೇಕು, ಅವರನ್ನ ಈ ಜಿಲ್ಲೆಗೆ ಬರಬಾರದು ಅಂತೇಳಿ ಒತ್ತಾಯ ಇತ್ತು. ಆದರೂ ಸಹಿತ ಜಿಲ್ಲಾಡಳಿತ ಅವರಿಗೆ ಸಂಪೂರ್ಣವಾಗಿರ್ತಕ್ಕಂಥ ಬೆಂಬಲಕ್ಕೆ ನಿಂತಿದೆ. ನಮ್ಮೆಲ್ಲ ಸೌಹಾರ್ದಿತವಾಗಿರ್ತಕ್ಕಂಥ ನಡಿಗೆಯನ್ನು ಮಾಡ್ತಕ್ಕಂಥವರನ್ನ ಹತ್ತಿಕ್ಕುವಂತ ಕೆಲಸವನ್ನ ಈ ಜಿಲ್ಲಾಡಳಿತ ಮಾಡ್ತಾ ಇದೆ. ಹಾಗಾಗಿ ಜಿಲ್ಲೆಯ ಜನರಿಗೆ ಸತ್ಯದ ಅರಿವನ್ನು ಮಾಡಬೇಕು, ಜಿಲ್ಲೆಯ ಜನರಿಗೆ ವಿಷಯ ತಿಳಿಸಬೇಕಂತೇಳಿ ಸೌಹಾರ್ದಿತವಾಗಿರ್ತಕ್ಕಂಥ ನಡಿಗೆಯನ್ನು ಇವತ್ತು ಪ್ರಾರಂಭ ಮಾಡ್ತಾ ಇದ್ವಿ. ನಮ್ಮ ನಡಿಗೆ ಇಲ್ಲಿಂದ ಪ್ರಾರಂಭವಾಗಿ ಕೆರೂರು ಪಟ್ಟಣದಲ್ಲಿರ್ತಕ್ಕಂಥ ಅಂಬೇಡ್ಕರ್ ವೃತ್ತದವರೆಗೂ ನಮ್ಮ ನಡಿಗೆ ನಡೆಯುತ್ತೆ. ಆ ದುಷ್ಕರ್ಮಿಗಳು ಯಾರೇ ಆಗಿರ್ಲಿ ಅವ್ರ ಇವ್ರದ್ದು ನಾವು ಸೈದ್ಧಾಂತಿಕವಾಗಿರ್ತಕ್ಕಂಥ ಚರ್ಚೆಗೆ ಸಿದ್ಧರಿದ್ದೀವಿ. ನಾವೆಲ್ಲ ಬುದ್ಧ ಬಸವ ಅಂಬೇಡ್ಕರ್ ವಿಚಾರಧಾರೆಯಲ್ಲಿ ಶಾಂತ ರೀತಿಯಿಂದ ಪ್ರಾರಂಭವಾದ ಸೌಹಾರ್ದ ನಡಿಗೆಯನ್ನು ಸ್ವಲ್ಪ ದೂರ ಸಾಗುವ ಮುನ್ನ ಪೊಲೀಸರು ತಡೆದು ಬಂಧನ ಮಾಡಿ ಪೊಲೀಸ್ ವಾಹನದಲ್ಲಿ ಕರೆದುಕೊಂಡು ಹೋದರು. ಬಂಧನದ ನಂತರ ಮಾತನಾಡಿದ ಯಲ್ಲಪ್ಪ ಹೆಗಡೆಯವರು, ಜಿಲ್ಲಾಡಳಿತ ನಮ್ಮನ್ನು ಬಂಧನ ಮಾಡುವ ಮುನ್ನ ಬೇರೆ ಜಿಲ್ಲೆಗಳಿಂದ ಆಗಮಿಸಿ ಜಿಲ್ಲೆಯ ಶಾಂತಿ ಮತ್ತು ಸುವ್ಯವಸ್ಥೆಗೆ ಧಕ್ಕೆ ಉಂಟು ಮಾಡುವವರನ್ನ ಬಂಧನ ಮಾಡಲಿ, ಸೌಹಾರ್ದತೆಯ ಬಗ್ಗೆ ಜಾಗೃತಿ ಮೂಡಿಸುವ ನಮ್ಮನ್ನ ಬಂಧನ ಮಾಡಿ ಕೋಮುವಾದಿ ಸಂಘಟನೆಗಳಿಗೆ ಸಹಕಾರ ನೀಡುವ ಪೊಲೀಸ್ ಇಲಾಖೆ ಮತ್ತು ಜಿಲ್ಲಾಡಳಿತದ ದ್ವಿಮುಖ ನೀತಿಗೆ ಧಿಕ್ಕಾರವನ್ನ ಹಾಕಿದ್ರು. ಬ್ಯೂರೋ ರಿಪೋರ್ಟ್, ಜಸ್ಟ್ ಕನ್ನಡ ಟಿವಿ, ಬಾಗಲಕೋಟೆ.